ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನಲ್. ಇವತ್ತು ನಾವು ಮಾಡ್ತಿದ್ದೀವಿ ನಾಟಿ ಕೋಳಿ ಸಾಂಬಾರ್ ನಮ್ಮ ಅಲ್ಲಿ ಸ್ಟೈಲಲ್ಲಿ. ಅದಕ್ಕೆ ಬೇಕಾಗಿರೋ ಐಟಮ್ಸ್: ನಾಟಿ ಕೋಳಿ ಚಿಕನು 3 kg, ಮೊಟ್ಟೆ ಸಾರ ಸಪ್ರೇಟಾಗಿ ಇಟ್ಕೊಂಡಿದ್ದೀವಿ, ಅದನ್ನು ಸಪ್ರೇಟಾಗಿ ಹಾಕಬೇಕು. ಅದಕ್ಕೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸು: 3 ದೊಡ್ಡ ಈರುಳ್ಳಿ, 1 ಚಿಪ್ಪದಷ್ಟು ಕೊಬ್ಬರಿ, ಶುಂಠಿ, ಬೆಳ್ಳುಳ್ಳಿ, ಕಾಳು ಮೆಣಸು, ಚಕ್ಕೆ, ಲವಂಗ, ಸ್ವಲ್ಪ ಸೋಂಪು, ಮಸಾಲೆ ಪುಡಿ, ಖಾರದ ಪುಡಿ, ಗರಂ ಮಸಾಲ, ಅರಿಶಿನ ಪುಡಿ, ಎಣ್ಣೆ, ಸ್ವಲ್ಪ ಚಿಕನ್ ಮಸಾಲ, ಕೊತ್ತಂಬರಿ ಸೊಪ್ಪು. ಈಗ ಸ್ಟವ್ ಮ್ಯಾಗ ಬಾಣಲಿ ಇಟ್ಕೊಂಡು ಸ್ಟವ್ ಬಿಸಿ ಆದ ನಂತರ ಎಣ್ಣೆ ಹಾಕ್ಕೊಳ್ಳೋಣ. 2 ಸ್ಪೂನ್ ಆದಷ್ಟು ಎಣ್ಣೆ, ಕಟ್ ಮಾಡಿರೋಂಥ ಈರುಳ್ಳಿನ ಹಾಕೋಣ. ಚೆನ್ನಾಗಿ ಕೆಂಪು ಬರೋ ಗಂಟ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಕಲರ್ ಬಂದೈತೆ. ಈಗ ಬಿಡಿಸಿರೋಂಥ 3 ಬೆಳ್ಳುಳ್ಳಿನೂ ಆ್ಯಡ್ ಮಾಡೋಣ. ಚಕ್ಕೆ, ಲವಂಗ, ಕಾಳು ಮೆಣಸು, ಸೋಂಪು ಇವು 4 ಆ್ಯಡ್ ಮಾಡೋಣ. ಒಂದು ಸ್ಪೂನ್ ಕಡಲೆಪಪ್ಪು, 1 ಸ್ಪೂನ್ ಕಡಲೆ ಬೀಜ ಆ್ಯಡ್ ಮಾಡ್ಕೊಳ್ಳೋಣ. ಇದರಿಂದ ಸಾರು ತುಂಬ ಟೇಸ್ಟಿಯಾಗಿರುತ್ತೆ, ಥಿಕ್ನೆಸ್ ಚೆನ್ನಾಗಿ ಬರುತ್ತೆ. ಈರುಳ್ಳಿ ಫ್ರೈ ಆಗೋ ಅಷ್ಟರಲ್ಲಿ ನಾವು ಶುಂಠಿ, ಕೊಬ್ಬರಿ ಬಿಟ್ಕೊಂಬಿಡೋಣ. ಈರುಳ್ಳಿ ಚೆನ್ನಾಗಿ ಕೆಂಪಗಾಗೈತೆ. ಈಗ 1 ಸ್ಪೂನ್ ಅರಿಶಿನ, 1 ಸ್ಪೂನ್ ಗರಂ ಮಸಾಲ, ಸ್ವಲ್ಪ ಚಿಕನ್ ಮಸಾಲ, ಉರಿಯನ್ನು ಸ್ಲೋವಾಗಿ ಇಟ್ಕೊಂಡು ನೀಟಾಗಿ ತಿಂದ್ಕೊಡ್ಬೇಕು. ಖಾರದ ಪುಡಿ 1½ ಟೀ ಸ್ಪೂನು, ಮಸಾಲೆ ಪುಡಿ 5 ಟೀ ಸ್ಪೂನು, 3 kg ಆದಷ್ಟು ಚಿಕನ್ಗೆ 5 ಟೀ ಸ್ಪೂನು, 6 ಟೀ ಸ್ಪೂನ್ ಹಾಕ್ಬಿಡೋಣ. 1 kgಕ್ಕೆ 2 ಟೀ ಸ್ಪೂನ್ ಆದಂಗೆ. ಉರಿಯನ್ನು ಸ್ಲೋವಾಗಿ ಇಟ್ಕೊಂಡು ನೀಟಾಗಿ ಮಿಕ್ಸ್ ಮಾಡಬೇಕು. ಮಸಾಲೆ ಪುಡಿ ಹಸಿ ವಾಸನೆ ಎಲ್ಲ ಹೋಗೋ ಥರ. ಮಸಾಲೆ ಪುಡಿ ಹಸಿ ವಾಸನೆ ಹೋಗೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋದಾಗ ಈಗ ಹಸಿ ವಾಸನೆ ಎಲ್ಲ ಹೋಗೈತೆ ಫ್ರೆಂಡ್ಸ್. ತುರಿಬಿಟ್ಕೊಂಡಿರೋಂಥ ಈರುಳ್ಳಿ, ತುರಿಬಿಟ್ಕೊಂಡಿರೋಂಥ ಕೊಬ್ಬರಿ, ಶುಂಠಿ ಆ್ಯಡ್ ಮಾಡೋಣ. ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡೋಣ. ಈಗ ಮಸಾಲ ರೆಡಿಯಾಗಿದೆ.
ಈಗ ಮಸಾಲೆ ರೆಡಿಯಾಗಿದೆ. ಇದು ಸ್ವಲ್ಪ ಬಿಸಿ ಆರಿದ ನಂತರ ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡಿ ಎತ್ಕೊಂಬರೋಣ. ಚಿಕ್ಕದಾಗಿ 1 ಸ್ಪೂನ್ ಆಯಿಲ್ ಹಾಕೋಣ. ಫ್ರೆಶ್ ಆಗಿರುವಂಥ ಕರಿಬೇವು ಸೊಪ್ಪು ಸ್ವಲ್ಪ, ಚಿಕನ್ ಬೇಯಕ್ಕೆ ಹಾಕೋಣ. ವಾಟ್ರ್ ಆ್ಯಡ್ ಮಾಡ್ದಿರಾ ಹಂಗೆ ಬೇಯ್ತಾ ಇರಲಿ ಒಂದು 5 ಮಿನಿಟ್ಸು. ಅಷ್ಟರಲ್ಲಿ ನಾವು ಮಸಾಲೆ ಮಿಕ್ಸಿಗೆ ಹಾಕೊಂಬರೋಣ. ರೆಡಿಯಾಗಿದೆ. ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ಚಿಕನು ಚೆನ್ನಾಗಿ ಬೇಯ್ತಾ ಅದು. ಇದು ಸಾಂಬಾರ್ಗೆ ನಮ್ಗೆ ಬೇಕಾದಷ್ಟು ನೀರು ಮಿಕ್ಸ್ ಮಾಡೋಣ. ಈಗ ಸಾಂಬಾರಿಗೆ ಬೇಕಾದಷ್ಟು ಕಲ್ಲುಪ್ಪು, ಚಿಕನ್ ಪೀಸ್ ಚೆನ್ನಾಗಿ ಮುಳುಗೋ ಥರ ನೀರು ಆ್ಯಡ್ ಮಾಡ್ಕೊಳ್ಳೋಣ. ಉಪ್ಪು ಹಾಕಿದ ನಂತರ ಮಸಾಲೆ ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚಿಕನ್ ಪೀಸ್ಗೆಲ್ಲ ಚೆನ್ನಾಗಿ ಬೇಯಕ್ಕೆ ಬಿಡೋಣ. ನಾಟಿ ಕೋಳಿ ಸಾಂಬಾರು ಇವಾಗ 3/4 ಭಾಗ ರೆಡಿಯಾಗಿದೆ. ಈಗ ಮೊಟ್ಟೆ ಸರ, ಲಿವರ್ ಎಲ್ಲನೂ ಹಾಕೋಣ. ನಿಧಾನವಾಗಿ ತಿರುಗಿಬಿಡ್ಬೇಕು, ಇಲ್ಲಾಂದರೆ ಹಾಕಿರೋ ಮೊಟ್ಟೆ ಒಡೆಯುತ್ತೆ. ನಾಟಿ ಕೋಳಿ ಸಾಂಬಾರು ಇವಾಗ ತುಂಬ ಚೆನ್ನಾಗಿ ರೆಡಿಯಾಗಿದೆ. ಕೋಳಿ ಸಾಂಬಾರು ಈಗ ತುಂಬ ಚೆನ್ನಾಗಿ ರೆಡಿಯಾಗಿದೆ. ಮುದ್ದೆ ಜೊತೆ ನಾಟಿ ಕೋಳಿ ಸಾಂಬಾರು ತುಂಬ ರುಚಿಯಾಗಿರುತ್ತೆ. ನಮ್ಮ ನೋಟಿಫಿಕೇಷನ್ ನಿಮಗೆ ಬರಬೇಕಾದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ.